ಓಕೆ, ನಾನೊಂದು ಪ್ರಶ್ನೆ. ಸೆಟ್ಟಲ್ಲಿ ನಿಮಗೆ ಇಷ್ಟವಾದಂಥ ಒಂದು ಸನ್ನಿವೇಶ ಏನಾದ್ರು ನಡೀತು ಅಂತಂದರೆ ನಿಮ್ಮ ಲೈಫ್ನಲ್ಲಿ, ರಿಯಲ್ ಲೈಫ್ನಲ್ಲಿ ನಡೆದಂಥದ್ದು ಏನಾದರೂ ಸಾಮ್ಯತೆ ಇರುತ್ತಾ ಲವ್ ಬರ್ಡ್ಸಲ್ಲಿ? ಕಂಪ್ಯಾರಿಸನ್ ವೈಸ್ ಏನಾದ್ರು ಟಚ್ ಆಯಿತು ನನಗೆ, ಇದು ನಮ್ಮಲ್ಲೂ ನಡೀತು ಅನ್ನೋದೇನಾದರೂ ಸಿನಿಮಾದಲ್ಲ? ಅಂದ್ರೆ ಸರ್, ಇವಾಗ ಸಿನಿಮಾದಲ್ಲಿ ಫ್ಯಾಮಿಲಿ ಮತ್ತೆ ಅಂದ್ರೆ ಈ ಗಂಡ ಹೆಂಡತಿ ಮದುವೆ ಆದ್ಮೇಲೆ ಈ ಫ್ಯಾಮಿಲೀಸ್ ಬರ್ತಾರೆ. ಅಂದ್ರೆ ಈ ಜಗಳ ಆಗಿದೆ ಅಂತ ಗೊತ್ತಾದ್ರೆ ಅಥವಾ ಚೆನ್ನಾಗಿದ್ದಾರೆ ಅಂತಾನೂ ಗೊತ್ತಾದ್ರೆ ಏನಾದ್ರೂ ಒಂದಾದಾಗ ಫ್ಯಾಮಿಲೀಸ್ ಇದ್ದೇ ಇರ್ತಾರೆ. ಫ್ಯಾಮಿಲೀಸ್ ಬಿಟ್ಟು ಮದುವೆ ಅಂದ್ರೆ ಅದು ಫ್ಯಾಮಿಲೀಸ್ ಬಂದೇ ಬರುತ್ತೆ. ಲವ್ ಮಾಡ್ಬೇಕಾದ್ರೆ ಯಾರಿರಲ್ಲ ಮದುವೆ ಆದ್ಮೇಲೆ. ಈ ಒಪಿನಿಯನ್ಸ್ ಎಲ್ಲ ಕಡೆಯಿಂದ ಬರೋದಿದೆಯಲ್ಲ, ಅದು ತುಂಬಾ ಮ್ಯಾಟರ್ ಆಗುತ್ತೆ. ಅಂದ್ರೆ ಬಹುಶಃ ತುಂಬಾ ಜನ ಅವ್ರವ್ರ ಮೆಂಟಾಲಿಟಿ ಸ್ಟ್ರಾಂಗ್ ಆಗಿರಲ್ಲ. ಈಗ ಯಾವ್ದೋ ಜಗಳಾಡಿದ ಮೂಮೆಂಟ್ ಅಲ್ಲಿ ಅವ್ರಿಗೆ ಮಾಡಿದ್ರು ಅಂತ ಹೇಳಿದಾಗ ಅದಕ್ಕೆ 10 ಜನ 10 ತರ ಹೇಳ್ತಾರೆ. ಎಸ್ಪೆಷಲಿ ಫ್ಯಾಮಿಲೀಸ್ ಹೇಳಿದ್ರೆ ಅದು ಇನ್ನೂ ಮ್ಯಾಟರ್ ಆಗುತ್ತೆ. ಸೊ ಈ ಸನ್ನಿವೇಶಗಳೆಲ್ಲ ಬಂದಾಗ ಎಕ್ಸಾಕ್ಟ್ಲಿ ನನಗೆ ಅದು ರಿಲೇಟ್ ಆಗಿಲ್ಲ, ಬಟ್ ಆ ತರ ಡೆಫಿನೆಟ್ಲಿ ಆಗತ್ತೆ, ರಿಲೇಟ್ ಆಗುತ್ತೆ ಎಲ್ಲರಿಗೂ ಅಂತ ಒಂದು ಅನ್ಸುತ್ತೆ ಈ ಸಿಚುಯೇಷನ್ಗಳು. ಸೊ ಇವಾಗ ಸೇ ಫಾರ್ ಎಕ್ಸಾಂಪಲ್, ಈಗ ಕೃಷ್ಣಗೆ ನನಗೆ ಏನೋ ಜಗಳ ಆದ್ರೆ ಅದು ಬೇರೆಯವ್ರ ಮೇಲೂ ಎಫೆಕ್ಟ್ ಆಗ್ತಾ ಇರುತ್ತೆ, ಮನೇಲಿರೋರಿಗೆ ಅಥವಾ ಮನೆಗೆ ಬಂದಿರೋರಿಗೆ. ಸೊ ಇದೆಲ್ಲ ಒಂಚೂರು ಚೆನ್ನಾಗಿ ಮಾಡಿದ್ದಾರೆ. ಅಂದ್ರೆ ವೆರಿ ಸೆನ್ಸಿಟಿವ್ ಅನ್ಸುತ್ತೆ. ಅಂದ್ರೆ ನೋಡ್ಬೇಕಾದ್ರೆ ಬಹುಶಃ ಎಂಜಾಯ್ ಮಾಡ್ತಾರೆ ಜನ ಅದನ್ನ, ಚಿಕ್ಕ ಚಿಕ್ಕದು. ಕೃಷ್ಣ ಅವರು ಕೋಪ ಮಾಡ್ಕೊಂಡಾಗ ಮಿಲನ ಅವ್ರನ್ನ ಹೇಗೆ ಕರೀತಾರೆ? ಕರೆಯೋದು ಒಂದೇ ಹೆಸರು. ಕೋಪ ಇದ್ದಾಗ ಸಾಫ್ಟ್ ಆಗಿ ಕರೀತಾರೆ, ಕೋಪ ಇದ್ದಾಗ ಜೋರಾಗಿ ಕರೀತಾರೆ. ಪ್ರೀತಿ ಇದ್ದಾಗ ಯಾವ ತರ ಕರೀತಾರೆ ಹೇಳಿ ಮೇಡಮ್? ಹೆಸರು ಹೇಳಿ. ಅವರೇ ಹೇಳ್ತಾರೆ. ಹೇಗೆ ಕರೀತೀರಿ ಸರ್? ಬೇಬು ಅಂತ. ಬೇಬು ಸಾಫ್ಟ್ ಆಗಿ. ಏನು ಬೇಬು ಬೈಲೆ. ಸಿಟ್ಟಿದಾಗ್ಲೂ ಏ ಬೇಬು ಬೈಲೆ. ಟೋನ್ ಚೇಂಜ್ ಆಗುತ್ತೆ. ಸರ್, ಈಗ ಈ ಲವ್ ಬರ್ಡ್ಸ್ ಆದಮೇಲೆ ನೀವಿಬ್ಬರ ಮೇಲೆ ನಿರೀಕ್ಷೆ ತುಂಬ ಹೆಚ್ಚಾಗಿರುತ್ತೆ, ನನ್ನೂ ಕೂಡ ಸೇರಿಸ್ಕೊಂಡು. ನೆಕ್ಸ್ಟ್ ಪ್ರಾಜೆಕ್ಟ್ಸ್ ಏನಾದ್ರು ಪ್ಲ್ಯಾನ್ ಮಾಡಿದ್ದೀರಾ ಲವ್ ಬರ್ಡ್ಸ್ ಆದಮೇಲೆ? ಒಂದು ಮಾಡ್ತಾ ಇದ್ದೀವಿ, ಆಲ್ರೆಡಿ ಒಂದು ಮಾಡ್ತಾ ಇದ್ದೀವಿ. ಆ್ಯಂಡ್ ಡೆಫಿನೆಟ್ಲಿ ಅದು ಕೂಡ ತುಂಬ ಅದ್ಭುತವಾಗಿರುತ್ತೆ ಪಾತ್ರ. ಬಹುಶಃ ಅದು ಈ ವರ್ಷನೇ ಬರ್ಬೋದೇನೋ. ಇದು ಅಥವಾ ಅದು ಎರಡರಲ್ಲೊಂದು ಅವಾರ್ಡ್ ಹೊಡಿತಾರೆ. ಓಕೆ, ಅದು ನೀವೇ ಪೇರ್ ಯಾವ 2 ಸಿನಿಮಾದಲ್ಲಿ ಒಂದರಲ್ಲ ಮಿಲನ ಅವಾರ್ಡ್ ಹೊಡಿತಾರೆ. ಎರಡರಲ್ಲಿ ಒಂದರಲ್ಲಿ ಅವಾರ್ಡ್ ಅಂತೂ ಡೆಫಿನೆಟ್ ಹೊಡಿತಾರೆ. ಎರಡು ತುಂಬ ಚೆನ್ನಾಗಿದೆ ಪರ್ಫಾರ್ಮೆನ್ಸ್ ಮಾಡಿರೋದು. ಎರಡೂ ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ನೋಡೋಣ, ಅಂದ್ಕೊಂಡಾಗೆ ಆಗಲಿ, ಅವಾರ್ಡ್ ಸಿಗಲಿ. ಮತ್ತೆ ಮೇಡಮ್, ಒಂದು ಪ್ರಶ್ನೆ ಕೇಳಬೇಕಿತ್ತು ನನಗೆ ಬಹಳ ದಿವಸಗಳಿಂದ. ಸಾರಿ, ನಿಮ್ಮನ್ನು ಕೇಳಬೇಕಿತ್ತು. ನೀವು ಮೊದಲನೇ ಬಾರಿ ನನಗೆ ಸಿಕ್ಕಿರೋದು